ಎಲ್ರಿಗೂ ನಮಸ್ಕಾರ. ಕೆಮ್ಮು, ಶೀತ, ನೆಗಡಿ ಮತ್ತು ಬ್ರೊಂಕೈಟಿಸ್ ಇದ್ದಾಗ ನಾವು ಉಳ್ಳಾಗಡ್ಡಿಯ ರಸ 2 ಚಮಚ, ಉಳ್ಳಾಗಡ್ಡಿಯ ರಸ 2 ಚಮಚ ಮತ್ತು ಶುದ್ಧವಾದ ಜೇನುತುಪ್ಪ 1 ಚಮಚ ಇವೆರಡನ್ನು ಕೂಡ ಚೆನ್ನಾಗಿ ಮಿಶ್ರಣ ಮಾಡಿ ನಾವು ಡೈಲಿ ಊಟದ ನಂತರ ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಸತತವಾಗಿ 1 ದಿವಸ ಅಥವಾ 2 ದಿವಸ ಅಥವಾ 3 ದಿವಸ ಸೇವಿಸುತ್ತಾ ಬಂದಲ್ಲಿ ಯಾವುದೇ ರೀತಿಯಾದಂಥ ಕೆಮ್ಮಿರಬಹುದು, ಯಾವುದೇ ರೀತಿಯಾದಂಥ ರನ್ನಿಂಗ್ ನೋಸ್ ಇರಬಹುದು, ಯಾವುದೇ ರೀತಿಯಾದಂಥ ಸ್ನೀಸಿಂಗ್ ಇರಬಹುದು, ಯಾವುದೇ ರೀತಿಯಾದಂಥ ಬ್ರೊಂಕೈಟಿಸ್ ಇರಬಹುದು 100% ಕಡಿಮೆ ಆಗುತ್ತೆ. ಮತ್ತು ಬ್ರೊಂಕೈಟಿಸ್ ಬಹಳಷ್ಟು ಜನಕ್ಕೆ 5 to 7 days ಇರುತ್ತೆ. ಬ್ರೊಂಕೈಟಿಸ್ ಇದ್ದಾಗ ನೀವು ಸ್ವಲ್ಪ ಕಡಿಮೆ ಆಗ್ತದೆ, ನಮ್ಗೆ ರಿಲೀಫ್ ಆಗ್ತಿದೆ ಅಂತಂದಾಗ 5 to 7 days ಮಾಡುತ್ತಾ ಬಂದಲ್ಲಿ 100% ನಿಮಗೆ ಯಾವುದೇ ರೀತಿಯ ಬ್ರೊಂಕೈಟಿಸ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಕೆಮ್ಮಾಗಿರ್ಬೋದು, ಶೀತವಾಗಿರ್ಬೋದು ಅಥವಾ ಸ್ನೀಸಿಂಗ್ ಆಗಿರ್ಬೋದು ಮತ್ತು ಬ್ರೊಂಕೈಟಿಸ್ ಆಗಿರ್ಬೋದು, ಎಲ್ಲವುದು ಕೂಡ 100% ಕಡಿಮೆ ಆಗುತ್ತೆ. ನಿಮಗೆ ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.